ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಮನೆಯಲ್ಲೇ ಬಕೀಟಲ್ಲಿ ಪಪ್ಪಾಯ ಗಿಡವನ್ನು ಯಾವ ರೀತಿ ನಾವು ನಾಟಿ ಮಾಡೋದು ಮತ್ತು ಅದನ್ನು ಯಾವ ರೀತಿ ಬೆಳೆಯೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾವು ಬಕೀಟಲ್ಲಿ ಪಪ್ಪಾಯ ಗಿಡವನ್ನು ಹಾಕಬೇಕು ಅಂದರೆ ಮೊದಲು ನಮ್ಮ ಬಕೀಟಿಗೆ ಈ ಥರದ ಬಕೀಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಡ್ರ್ಯಾನೇಜ್ ಕಂಪಲ್ಸರಿಯಾಗಿ ಇರಲೇಬೇಕು ಫ್ರೆಂಡ್ಸ್. ಯಾಕಂದರೆ ನಾವು ಡ್ರ್ಯಾನೇಜ್ ಹೋಲನ್ನು ಹಾಕೊಳ್ಳದೆ ಇದ್ದರೆ ಗಿಡ ಸಾಯೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನೀರು, ಹೆಚ್ಚುವರಿಯಾಗಿರೋ ನೀರು ಕೆಳಗಡೆಯಿಂದ ಹೋಗದೆ ಇದ್ದರೆ ಅಲ್ಲೇ ಉಳ್ಕೊಂಡು ಗಿಡ ಕೊಳತು ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಕಂಪಲ್ಸರಿಯಾಗಿ ಬಕೀಟಿಗೆ ಹೋಲ್ ಹಾಕ್ಕೊಳ್ಬೇಕು. ನಾನು ಯಾವ ರೀತಿ ಹೋಲ್ ಹಾಕೊಳ್ತಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೇನೆ. ಇದು ನೋಡಿ, ಇದು ಕಬ್ಬಿಣದ ಚಡಿ. ಇದನ್ನು ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇದನ್ನು ಕಾಯಿಸಿಬಿಟ್ಟು ಬಕೀಟಿಗೆ ಮೂರು ಅಥವಾ ನಾಲ್ಕು ಹೋಲ್ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ನೀವು ಕೂಡ ಈ ಥರನೇ ನಿಮ್ಮ ಮನೆಯಲ್ಲಿ ವೇಸ್ಟ್ ಯಾವುದಾದ್ರೂ ಬಕೀಟ್ ಇದ್ದರೆ ಅದರಲ್ಲೇ ಹಾಕೊಂಡ್ಬಿಟ್ಟು ನಿಮಗೆ ಜಾಗ ಇಲ್ಲ ಅಂತಂದರೆ ಮನೆ ಮುಂದೆ ಜಾಗ ಇದೆ ಪರವಾಗಿಲ್ಲ, ನೀವು ಅಲ್ಲಿನೂ ನೀವು ಪಪ್ಪಾಯ ಗಿಡ ಅಥವಾ ಬೇರೆ ಯಾವುದೇ ಹಣ್ಣುಗಳನ್ನ ಗಿಡಗಳನ್ನು ಬೆಳ್ಕೋಬಹುದು. ಅಕಸ್ಮಾತಾಗಿ ನಮಗೆ ಜಾಗ ಇಲ್ಲ ಅಂತಾದರೆ ನಾವೇನು ಮಾಡಬೇಕು, ಬಕೀಟಲ್ಲೂ ನಮಗೆ ಯಾವ ಥರದ ಹಣ್ಣಿನ ಗಿಡಗಳು ಬೇಕೋ ನಾವು ಬೆಳ್ಕೋಬಹುದು, ಟೆರೆಸ್ ಮೇಲೆ ಇಟ್ಕೋಬಹುದು. ಅಂಥ ಭಾರ ಏನೂ ಅನಿಸಲ್ಲ. ನೀವು ಈಸಿಯಾಗಿ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಹಣ್ಣನ್ನು ನೀವು ಬಕೆಟಲ್ಲಿ ಬೆಳ್ಕೋಬಹುದು ಫ್ರೆಂಡ್ಸ್. ಇದು ನಾನು ಖಂಡಿತ ಹೇಳ್ತಾ ಇರೋದು ಸತ್ಯ. ಯಾಕಂದರೆ ನಮಗೆ ಜಾಗ ಇಲ್ಲ, ನಾವೇನು ಮಾಡೋದು ಅಂತ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಮೇಲೆ ನಮ್ಮ ಮನೇಲಿ ಕಿಚನ್ ವೇಸ್ಟ್ ಏನಿರುತ್ತಲ್ಲ ಅದನ್ನೇ ಹಾಕಿ ನಾವು ಹೊರಗಡೆ ಅದು ವಿಷಕಾರಿಯಾಗಿರುವಂಥ ಅನಿಲನ ಸಿಂಪಡಿಸಿರೋ ಹಣ್ಣನ್ನು ತಂದು ತಿನ್ನೋ ಬದಲು ನಮ್ಮ ಮನೆಯಲ್ಲೇ ಕಿಚನ್ ವೇಸ್ಟಿಂದ ಗೊಬ್ಬರನ ತಯಾರಿಸಿ ಆ ನಮ್ಮ ಗಿಡಗಳಿಗೆ ಹಾಕಿ ಆ ಹಣ್ಣನ್ನು ನಾವು ತಿನ್ನೋದ್ರಿಂದ ಎಷ್ಟು ಸಂತೋಷ ಸಿಗುತ್ತೆ. ನೀವು ಇದನ್ನೆಲ್ಲ ಟ್ರೈ ಮಾಡಿ. ಇದು ತುಂಬ ಒಳ್ಳೆಯ ಪದ್ಧತಿ ಕೂಡ, ನಮ್ಮ ಪ್ರಕೃತಿ ಕೂಡ ಹಾಳಾಗೋದಿಲ್ಲ. ನಮ್ಮ ಟೆರೆಸ್ ಮೇಲೆ ಒಂದು ಹೆಚ್ಚಿಗೆ ಇಲ್ಲ ಅಂದರೆ ಒಂದು ನಾಲ್ಕೈದು ಹಣ್ಣಿನ ಗಿಡ ನೀವು ಹಾಕ್ಕೊಂಡ್ರೂ ಸಾಕು, ನಿಮ್ಮ ಮನೆಗೆ ಸಫೀಸಿಯಂಟ್ ಆಗಿರುವಂಥ ಹಣ್ಣುಗಳು ಸಿಗುತ್ತೆ. ನೀವು ಅದನ್ನು ಮಾಡಿ. ಆಮೇಲೆ ನೀವಿನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವಾಗ ನೋಡಿ ಫ್ರೆಂಡ್ಸ್, ಇದು ಕಾದಿದೆ. ಇದನ್ನು ಈಗ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಹೋಲ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್ ನಾನು, ನಾಲ್ಕು ಸಾಕಾಗುತ್ತೆ. ಬೇಕಿದ್ರೆ ಸೆಂಟ್ರಲ್ ಒಂದು ಹಾಕ್ಕೊಳ್ಳೋಣ. ನೋಡಿ, ಇವಾಗ ಹೋಲ್ ಹಾಕೊಂಡಿದ್ದೀವಲ್ಲ, ಅದಕ್ಕೆ ಈ ರೀತಿಯಾಗಿ ನೀವು ಟೆಂಗಿನ ಪಟ್ಟಿ ಅಂತ ಹೇಳ್ತೀವಿ ನೋಡಿ, ಅದನ್ನು ಬೇಕಾದರೂ ಇಟ್ಕೋಬೋದು. ನನ್ನ ಹತ್ರ ಅದು ಇರಲಿಲ್ಲ, ಹಾಗಾಗಿ ಈ ಥರದ್ದು ಒಂದು ಪ್ಲೈವುಡ್ಡೊಂದು ಪೀಸಸ್ ಇತ್ತು. ಅದರಿಂದ ಇದು ಈ ಹೋಲ್ ಇರುತ್ತಲ್ಲ ಅದನ್ನು ಹೀಗೆ ಕ್ಲೋಸ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಕ್ಲೋಸ್ ಮಾಡ್ಕೊಂಡಿಲ್ಲ ಅಂದರೆ ನಾವು ನೀರು ಹಾಕ್ತೀವಲ್ಲ ಡೈಲಿ, ಅದು ನೀರಿನ ಜೊತೆ ಮಣ್ಣು ಆಚೆ ಬಂದುಬಿಡುತ್ತೆ. ಆಗ ನಿಮ್ಮ ಟೆರೆಸ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಳಾಗೋದು ಅಂದರೆ ಟೆರೆಸಿಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಬಟ್ ಹೊಲಸಾಗುತ್ತೆ, ಗಲೀಜಾಗುತ್ತೆ. ಅದಕ್ಕೋಸ್ಕರ ಈ ಥರ ನೀವು ಏನಾದರೂ ಈಗ ಚಿಕ್ಕ ಚಿಕ್ಕದಾಗಿರೋವಂಥ ಪೀಸಸ್ಸಿಂದ ಅದನ್ನು ಕ್ಲೋಸ್ ಮಾಡ್ಕೊಂಬಿಡಿ. ಕ್ಲೋಸ್ ಮಾಡಿಕೊಂಡು ಇದ್ರ ಮೇಲೆ ನಾನು ಮಣ್ಣು ಹಾಕೊಳ್ತೀನಿ. ಇವಾಗ ನೋಡಿ, ಇದು ನೋಡಿ ಫ್ರೆಂಡ್ಸ್, ನಾನು ಇದು ಇದೇನು ಡ್ರಮ್ ಇದೆಯಲ್ಲ ಇದರಲ್ಲಿ ಕಿಚನ್ ವೇಸ್ಟ್ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಹಾಕಿಟ್ಬಿಟ್ಟು ಎರಡು ತಿಂಗಳಾಯಿತು. ಒನ್ ಡೇ ಮಣ್ಣು, ಒನ್ ಡೇ ಕಿಚನ್ ವೇಸ್ಟು ಹಾಕ್ಕೊಂಡಿರೋದು. ಇವಾಗ ನೋಡಿ, ಇದರಲ್ಲಿ ಎಲ್ಲಾದರೂ ನಿಮಗೆ ಕಿಚನ್ ವೇಸ್ಟ್ ಹಾಕಿರೋದು ಕಾಣಿಸ್ತಾ ಇದೆಯಾ? ಇಲ್ಲ ಅಲ್ವಾ? ಅಂದರೆ ಅದು ಕಂಪೋಸ್ಟ್ ಆಗಿ ಸಂಪೂರ್ಣವಾಗಿ ರೆಡಿಯಾಗಿದೆ. ಇದು ವಾಸನೆ ಕೂಡ ಒಂಚೂರು ಕೆಟ್ಟದಾಗಿಲ್ಲ.
ಎಲ್ಲ ಇರೋದು ಮಣ್ಣಿನ ವಾಸನೆ ಬರ್ತಾ ಇದೆ ನೋಡಿ, ಹೆಂಗ್ ಕಪ್ಪಾಗಿದೆ. ನಿಮ್ಗೆಲ್ಲಾದ್ರೂ ಕಿಚನ್ ವೇಸ್ಟ್ ಅಂತ ಅನ್ಸುತ್ತ? ಅನ್ಸಲ್ಲ ಅಲ್ವಾ? ಇದೆ ನೋಡಿ, ನಾನು ಪಪ್ಪಾಯ ಗಿಡಕ್ಕೆ ಇದೇ ಕಿಚನ್ ವೇಸ್ಟ್ ಅಂತ ಏನ್ ಹೇಳ್ತೀವಲ್ಲ, ಕಂಪೋಸ್ಟ್ ಅಂತ ಕರಿತೀವಿ ಇದನ್ನ, ಇದರಲ್ಲೇ ಈಗ ನಾನು ಪಪ್ಪಾಯ ಗಿಡವನ್ನ ಹಾಕೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಈ ಪಪ್ಪಾಯ ಗಿಡವನ್ನ ಈ ಚೀಲದಲ್ಲಿ ಹಾಕಿಟ್ಕೊಂಡಿದ್ದೆ. ಇದು ತುಂಬಾ ಚಿಕ್ಕದಿದ್ದಾಗ ತಂದು ಹಾಕೊಂಡಿದ್ದೆ ನಾನು. ಈಗ ಇಷ್ಟು ದೊಡ್ಡದಾಗಿದೆ. ಈಗ ಇದಕ್ಕೆ ಇದು ಹಾಳಾಗ್ತಾ ಇದೆ, ಹಂಗಾಗಿ ಇದನ್ನ ಬೇರೆ ಬಕೆಟಲ್ಲಿ ಹಾಕೋಣ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಈ ಗಿಡವನ್ನ ಈ ಬಕೆಟ್ಗೆ ಹಾಕೊಳ್ತೀನಿ ಫ್ರೆಂಡ್ಸ್. ಅದನ್ನ ಯಾವ ರೀತಿ ನಾಟಿ ಮಾಡೋದು ಅನ್ನೋದನ್ನ ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದಕ್ಕೆ ಡೈಲಿ ನಾವು ಕಂಪೋಸ್ಟ್ ಹಾಕಿರೋದ್ರಿಂದ ನಾನು ಏನು ಮಣ್ಣು ಹಾಕಿದ್ದೀನಲ್ಲ ಎಲ್ಲ ಕಂಪೋಸ್ಟೇ ಹಾಕಿದ್ದೀನಿ. ಹಾಗಾಗಿ ಅದರಲ್ಲಿ ಪೋಷಕಾಂಶ ಜಾಸ್ತಿ ಇರೋದ್ರಿಂದ ಈ ಗಿಡ ನಮಗೆ 3 ಅಥವಾ 4 ತಿಂಗಳಲ್ಲಿ ಕಾಯಿ ಬಿಡುತ್ತೆ. ನಾನು ಅದನ್ನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಕೂಡ. ನೋಡಿ, ಇಷ್ಟೇ. ಇದಕ್ಕೆ ನೀರು ಹಾಕೋಬೇಕು. ಡೈಲಿ ಏನು ಹಾಕೋದಿಲ್ಲ, ನೀರು ಹಾಕ್ತಾ ಹೋಗಿ. ಯಾಕಂದರೆ ನಾನು ಇದು ಕಂಪೋಸ್ಟೇ ಹಾಕಿರೋದ್ರಿಂದ ಇದರಲ್ಲಿ ಎಲ್ಲ ರೀತಿಯ ಪೋಷಕಾಂಶ ಇರುತ್ತೆ. ಹಾಗಾಗಿ ನೀವು ಎಕ್ಸ್ಟ್ರಾ ಪೋಷಕಾಂಶ ಏನೂ ಹಾಕೋ ಅವಶ್ಯಕತೆ ಇಲ್ಲ. ದಿನಾಲೂ ನೀರೊಂದು ಕರೆಕ್ಟಾಗಿ ಬೆಳಗ್ಗೆ ಸಾಯಂಕಾಲ ನೀರು ಹಾಕಿದರೆ ಸಾಕು. ಈ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನು ಅದನ್ನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ಇದೇನಾದರೂ ಕಾಯಿ ಬಿಟ್ಟ ಮೇಲೆ ನಿಮಗೆ ಖಂಡಿತ ತೋರಿಸ್ತೀನಿ ಫ್ರೆಂಡ್ಸ್. ಥ್ಯಾಂಕ್ ಯು ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್.